Hello friends, welcome to Pooja's InfoView channel. Friends, naan ee video dalli nimge en tilisikodtini ant helidre police exams galige sambandhapatta hage most important questions na discuss maadidini. So yaade kaaranakku skip maadthira full video nodi tumbane upayoga aagirutte. Matte innu yaralla nam channel na subscribe maadkonillvo subscribe maadkoli pakkadalli iruva bell icon na click maadi so that naan aakuvanta ella videos nimge notification aagi bartha irutte. ಮತ್ತೆ ಇನ್ನೂ ಯಾರೆಲ್ಲ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿರೋ ಅವ್ರಿಗೂ ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಪ್ಲೀಸ್ ಹೋಗ್ಬಿಟ್ಟು ಜಾಯ್ನ್ ಆಗಿ ಸೋ ದಟ್ ಇಂಪಾರ್ಟೆಂಟ್ ಅಪ್ಡೇಟ್ಸ್ ಎಲ್ಲ ಅಲ್ಲಿ ಸಿಗ್ತಾ ಇರತ್ತೆ. ಓಕೆ ಫ್ರೆಂಡ್ಸ್, ಈಗ ನೋಡೋಣ ಬನ್ನಿ. ಮೊದಲನೇ ಪ್ರಶ್ನೆ, ಭಾರತದ ಕೇಂದ್ರ ಬಜೆಟನ್ನು ಯಾರಿಂದ ಮತ್ತು ಸಂಸತ್ತಿನ ಯಾವ ಮನೆ ಅಥವಾ ಮನೆಗಳಲ್ಲಿ ಮಂಡಿಸಲಾಗುತ್ತದೆ? ಆಪ್ಷನ್ ಎ, ಭಾರತದ ರಾಷ್ಟ್ರಪತಿ, ಪಾರ್ಲಿಮೆಂಟ್ನ ಜಂಟಿ ಅಧಿವೇಶನದಲ್ಲಿ. ಆಪ್ಷನ್ ಬಿ, ಭಾರತದ ಪ್ರಧಾನಿ, ರಾಜ್ಯಸಭೆಯಲ್ಲಿ. ಆಪ್ಷನ್ ಸಿ, ಕ್ಯಾಬಿನೆಟ್ ಕಾರ್ಯದರ್ಶಿ, ಲೋಕಸಭೆ ಮತ್ತು ರಾಜ್ಯಸಭೆ ಎರಡುಗಳಲ್ಲಿ. ಆಪ್ಷನ್ ಡಿ, ಭಾರತದ ಹಣಕಾಸು ಸಚಿವ, ಲೋಕಸಭೆಯಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಡಿ, ಭಾರತದ ಹಣಕಾಸು ಸಚಿವ, ಲೋಕಸಭೆಯಲ್ಲಿ. ಎರಡನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ಕೇಂದ್ರ ಬಜೆಟನ್ನು ಗರಿಷ್ಠ ಬಾರಿ ಮಂಡಿಸಿದ್ದಾರೆ? ಆಪ್ಷನ್ ಎ, ಪಿ ಚಿದಂಬರಂ. ಆಪ್ಷನ್ ಬಿ, ಆರ್ ಕೆ ಷಣ್ಮುಗಂ ಶೆಟ್ಟಿ. ಆಪ್ಷನ್ ಸಿ, ಪ್ರಣವ್ ಮುಖರ್ಜಿ. ಆಪ್ಷನ್ ಡಿ, ಮೊರಾರ್ಜಿ ದೇಸಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ, ಮೊರಾರ್ಜಿ ದೇಸಾಯಿ. ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸ್ವಾತಂತ್ರ್ಯ ಭಾರತದ ಮೊದಲ ಬಜೆಟನ್ನು ಯಾರು ಮಂಡಿಸಿದರು? ಆಪ್ಷನ್ ಎ, ಮನಮೋಹನ್ ಸಿಂಗ್. ಆಪ್ಷನ್ ಬಿ, ಜವಾಹರ್ಲಾಲ್ ನೆಹರು. ಆಪ್ಷನ್ ಸಿ, ಆರ್ ಕೆ ಷಣ್ಮುಗಂ ಶೆಟ್ಟಿ. ಆಪ್ಷನ್ ಡಿ, ಎನ್ ಡಿ ತಿವಾರಿ. ಸರಿಯಾದ ಉತ್ತರ ಆಪ್ಷನ್ ಸಿ, ಆರ್ ಕೆ ಷಣ್ಮುಗಂ ಶೆಟ್ಟಿ. ನಾಲ್ಕನೇ ಪ್ರಶ್ನೆ, ಕೇಂದ್ರ ಬಜೆಟ್ 2020-21 ಅತಿದೊಡ್ಡ ಖರ್ಚಿನ ವಸ್ತು ಯಾವುದು? ಆಪ್ಷನ್ ಎ, ಬಡ್ಡಿ ಪಾವತಿಗಳು. ಆಪ್ಷನ್ ಬಿ, ತೆರಿಗೆ ಮತ್ತು ಕರ್ತವ್ಯಗಳಲ್ಲಿ ರಾಜ್ಯದ ಪಾಲು. ಆಪ್ಷನ್ ಸಿ, ರಕ್ಷಣಾ ವೆಚ್ಚ. ಆಪ್ಷನ್ ಡಿ, ಮೇಲಿನ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ, ತೆರಿಗೆ ಮತ್ತು ಕರ್ತವ್ಯಗಳಲ್ಲಿ ರಾಜ್ಯದ ಪಾಲು. ಐದನೇ ಪ್ರಶ್ನೆ, ಕೇಂದ್ರ ಬಜೆಟ್ 2020-21 ಕೇಂದ್ರ ಸರ್ಕಾರಕ್ಕೆ ದೊಡ್ಡ ಆದಾಯದ ಮೂಲ ಯಾವುದು? ಆಪ್ಷನ್ ಎ, ಸರಕು ಮತ್ತು ಸೇವಾ ತೆರಿಗೆ. ಆಪ್ಷನ್ ಬಿ, ನಿಗಮ ತೆರಿಗೆ. ಆಪ್ಷನ್ ಸಿ, ಆದಾಯ ತೆರಿಗೆ. ಆಪ್ಷನ್ ಡಿ, ಸಾಲ ಮತ್ತು ಇತರ ಹೊಣೆಗಾರಿಕೆಗಳು. ಸರಿಯಾದ ಉತ್ತರ ಆಪ್ಷನ್ ಡಿ, ಸಾಲ ಮತ್ತು ಇತರ ಹೊಣೆಗಾರಿಕೆಗಳು. ಆರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಕೇಂದ್ರ ಬಜೆಟ್ನ 2020-21 ತೆರಿಗೆ ಶ್ರೇಣಿಯ ದರವಲ್ಲ? ಆಪ್ಷನ್ ಎ, 10%. ಆಪ್ಷನ್ ಬಿ, 15%. ಆಪ್ಷನ್ ಸಿ, 25%. ಆಪ್ಷನ್ ಡಿ, 40%. ಸರಿಯಾದ ಉತ್ತರ ಆಪ್ಷನ್ ಡಿ, 40%. ಏಳನೇ ಪ್ರಶ್ನೆ, 2020-21 ಹೂಡಿಕೆಯ ಗುರಿ ಎಷ್ಟು? ಆಪ್ಷನ್ ಎ, 1,73,000 ಕೋಟಿ ರೂಪಾಯಿಗಳು. ಆಪ್ಷನ್ ಬಿ, 2,10,000 ಕೋಟಿ ರೂಪಾಯಿಗಳು. ಆಪ್ಷನ್ ಸಿ, 6,50,000 ಕೋಟಿ ರೂಪಾಯಿಗಳು. ಆಪ್ಷನ್ ಡಿ, 1,05,000 ಕೋಟಿ ರೂಪಾಯಿಗಳು. ಸರಿಯಾದ ಉತ್ತರ ಆಪ್ಷನ್ ಬಿ, 2,10,000 ಕೋಟಿ ರೂಪಾಯಿಗಳು. ಎಂಟನೇ ಪ್ರಶ್ನೆ, ವಿವಾದ್ ಸೇ ವಿಶ್ವಾಸ್ ಯೋಜನೆ ಯಾವ ತೆರಿಗೆಗೆ ಸಂಬಂಧಿಸಿದೆ? ಆಪ್ಷನ್ ಎ, ಪರೋಕ್ಷ ತೆರಿಗೆ. ಆಪ್ಷನ್ ಬಿ, ಪ್ರತ್ಯಕ್ಷ ಮತ್ತು ಪರೋಕ್ಷ ಎರಡು. ಆಪ್ಷನ್ ಸಿ, ಪ್ರತ್ಯಕ್ಷ ತೆರಿಗೆ. ಆಪ್ಷನ್ ಡಿ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ, ಪ್ರತ್ಯಕ್ಷ ತೆರಿಗೆ. ಒಂಬತ್ತನೇ ಪ್ರಶ್ನೆ, ಕೇಂದ್ರ ಬಜೆಟ್ 2020-21 ಪ್ರಕಾರ ಭಾರತದಲ್ಲಿ ನೇರ ತೆರಿಗೆಯ ಅತಿ ಹೆಚ್ಚು ದರ ಎಷ್ಟು? ಆಪ್ಷನ್ ಎ, 20%.
ಆಪ್ಷನ್ ಬಿ 35%, ಆಪ್ಷನ್ ಸಿ 50%, ಆಪ್ಷನ್ ಡಿ 30%. ಸರಿಯಾದ ಉತ್ತರ ಆಪ್ಷನ್ ಡಿ 30%. ಹತ್ತನೇ ಪ್ರಶ್ನೆ, ಮಧ್ಯಂತರ ಬಜೆಟನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಮಿನಿ ಬಜೆಟ್, ಆಪ್ಷನ್ ಬಿ ಖಾತೆಯ ಮೇಲಿನ ಮತ, ಆಪ್ಷನ್ ಸಿ ಎ ಮತ್ತು ಬಿ ಎರಡು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಎ ಮತ್ತು ಬಿ ಎರಡು. ಹನ್ನೊಂದನೇ ಪ್ರಶ್ನೆ, ಸಂವಿಧಾನದ ಯಾವ ಲೇಖನವು ಬಜೆಟನ್ನು ರೂಪಿಸುತ್ತದೆ? ಆಪ್ಷನ್ ಎ 280ನೇ ವಿಧಿ, ಆಪ್ಷನ್ ಬಿ 110ನೇ ವಿಧಿ, ಆಪ್ಷನ್ ಸಿ 360ನೇ ವಿಧಿ, ಆಪ್ಷನ್ ಡಿ 112ನೇ ವಿಧಿ. ಸರಿಯಾದ ಉತ್ತರ ಆಪ್ಷನ್ ಡಿ 112ನೇ ವಿಧಿ. ಹನ್ನೆರಡನೇ ಪ್ರಶ್ನೆ, ಭಾರತದಲ್ಲಿ ಆದಾಯ ತೆರಿಗೆ ವಿಧಿಸುವ ದರವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಪ್ರಮಾಣಾನುಗುಣ ದರ, ಆಪ್ಷನ್ ಬಿ ಪ್ರಗತಿಶೀಲ ದರ, ಆಪ್ಷನ್ ಸಿ ಹಿಂಜರಿತ ದರ, ಆಪ್ಷನ್ ಡಿ ವ್ಯತಿರಿಕ್ತ ದರ. ಸರಿಯಾದ ಉತ್ತರ ಆಪ್ಷನ್ ಡಿ ವ್ಯತಿರಿಕ್ತ ದರ. ಹದಿಮೂರನೇ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕ್ನ ನೂತನ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಆಪ್ಷನ್ ಎ ಶ್ರೀ ಮಹೇಶ್ ಕುಮಾರ್, ಆಪ್ಷನ್ ಬಿ ಜೋಸ್ ಜೆ ಕಟೂರ್, ಆಪ್ಷನ್ ಸಿ ಶಕ್ತಿಕಾಂತ ದಾಸ್, ಆಪ್ಷನ್ ಡಿ ಎಂ ಡಿ ಪಾತ್ರ. ಸರಿಯಾದ ಉತ್ತರ ಆಪ್ಷನ್ ಬಿ ಜೋಸ್ ಜೆ ಕಟೂರ್. ಹದಿನಾಲ್ಕನೇ ಪ್ರಶ್ನೆ, ಭಾರತದ ಮೂರನೇ ವಿದ್ಯುತ್ ವಿನಿಮಯ ಕೇಂದ್ರವನ್ನು ಯಾವ ಕಂಪನಿ ಸ್ಥಾಪಿಸಲಿದೆ? ಆಪ್ಷನ್ ಎ ಆರ್ ಇ ಸಿ ಲಿಮಿಟೆಡ್, ಆಪ್ಷನ್ ಬಿ ಜೆ ಎಸ್ ಡಬ್ಲ್ಯೂ ಎನರ್ಜಿ ಲಿಮಿಟೆಡ್, ಆಪ್ಷನ್ ಸಿ ಪ್ರನೂರ್ಜಾ ಸಲ್ಯೂಷನ್ಸ್ ಲಿಮಿಟೆಡ್, ಆಪ್ಷನ್ ಡಿ ಪಿ ಟಿ ಸಿ ಇಂಡಿಯಾ ಲಿಮಿಟೆಡ್. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರನೂರ್ಜಾ ಸಲ್ಯೂಷನ್ಸ್ ಲಿಮಿಟೆಡ್. ಹದಿನೈದನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಮಾನವೀಯ ವ್ಯವಹಾರಗಳ ಅಂಡರ್ ಸೆಕ್ರೆಟರಿ ಜನರಲ್ ಆಗಿ ಈ ಕೆಳಗಿನ ಯಾರು ನೇಮಕಗೊಂಡಿದ್ದಾರೆ? ಆಪ್ಷನ್ ಎ ಉಷಾ ರಾವ್ ಮೊನಾರಿ, ಆಪ್ಷನ್ ಬಿ ಮಾರ್ಕ್ ಲೋಕಾಕ್, ಆಪ್ಷನ್ ಸಿ ಅಣ್ಣಾ ಮಾರಿಯಾ, ಆಪ್ಷನ್ ಡಿ ಮರಿನ್ ಗ್ರಿಪಿಸ್ತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮರಿನ್ ಗ್ರಿಪಿಸ್ತೆ. ಹದಿನಾರನೇ ಪ್ರಶ್ನೆ, ಯಾವ ದೇಶದ ಇಂಧನ ಪೈಪ್ಲೈನ್ ವ್ಯವಸ್ಥೆಯ ಮೇಲೆ ಸೈಬರ್ ದಾಳಿ ಆಗಿದೆ? ಆಪ್ಷನ್ ಎ ಭಾರತ, ಆಪ್ಷನ್ ಬಿ ಅಮೇರಿಕಾ, ಆಪ್ಷನ್ ಸಿ ಇಸ್ರೇಲ್, ಆಪ್ಷನ್ ಡಿ ರಷ್ಯಾ. ಸರಿಯಾದ ಉತ್ತರ ಆಪ್ಷನ್ ಬಿ ಅಮೇರಿಕಾ. ಹದಿನೇಳನೇ ಪ್ರಶ್ನೆ, ಇತ್ತೀಚೆಗೆ ಪ್ರಧಾನಿ ಮೋದಿ ಅವರು ಯಾವ ದೇಶದ G7 ಶೃಂಗಸಭೆಯ ಪ್ರವಾಸ ರದ್ದು ಮಾಡಿದ್ದಾರೆ? ಆಪ್ಷನ್ ಎ ಚೀನಾ, ಆಪ್ಷನ್ ಬಿ ಬಾಂಗ್ಲಾದೇಶ, ಆಪ್ಷನ್ ಸಿ ಭೂತಾನ್, ಆಪ್ಷನ್ ಡಿ ಬ್ರಿಟನ್. ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರಿಟನ್. ಹದಿನೆಂಟನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಪಕ್ಕೆಲುಬುಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ 21, ಆಪ್ಷನ್ ಬಿ 22, ಆಪ್ಷನ್ ಸಿ 23, ಆಪ್ಷನ್ ಡಿ 24. ಸರಿಯಾದ ಉತ್ತರ ಆಪ್ಷನ್ ಡಿ 24. ಹತ್ತೊಂಬತ್ತನೇ ಪ್ರಶ್ನೆ, ಲೋಕಸಭೆಯ ಚುನಾವಣೆಗೆ ಘೋಷಿಸುವ ಅಧಿಕಾರ ಯಾರಿಗೆ ಇರುತ್ತದೆ?
ಆಪ್ಷನ್ ಎ ಉಪರಾಷ್ಟ್ರಪತಿಗಳಿಗೆ, ಆಪ್ಷನ್ ಬಿ ಪ್ರಧಾನಿ ಮಂತ್ರಿಗಳಿಗೆ, ಆಪ್ಷನ್ ಸಿ ರಾಷ್ಟ್ರಪತಿಗಳಿಗೆ, ಆಪ್ಷನ್ ಡಿ ರಾಜ್ಯಪಾಲರಿಗೆ. ಸರಿಯಾದ ಉತ್ತರ ಆಪ್ಷನ್ ಸಿ ರಾಷ್ಟ್ರಪತಿಗಳಿಗೆ. 20ನೇ ಪ್ರಶ್ನೆ, ರಾಷ್ಟ್ರಪತಿಯ ಹುದ್ದೆ ಖಾಲಿಯಾದಾಗ ಎಷ್ಟು ದಿನಗಳಲ್ಲಿ ಚುನಾವಣೆಯನ್ನು ನಡೆಸಬೇಕು? ಆಪ್ಷನ್ ಎ 6 ತಿಂಗಳಲ್ಲಿ, ಆಪ್ಷನ್ ಬಿ 8 ತಿಂಗಳಲ್ಲಿ, ಆಪ್ಷನ್ ಸಿ 10 ತಿಂಗಳಲ್ಲಿ, ಆಪ್ಷನ್ ಡಿ 12 ತಿಂಗಳಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಎ 6 ತಿಂಗಳಲ್ಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮರೀತೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್.